ಹಾಯ್ ನಮಸ್ಕಾರ, ಗುಡ್ ಮಾರ್ನಿಂಗ್. ನೋಡಿ, ನಾನು ಡೈಲಿ ವಾಕ್ ಹೋಗೋ ಪ್ಲೇಸ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ 6 ಕಾಲಾಗಿದೆ, 6 ಗಂಟೆಗೆ ಹೋಗಬೇಕು ಅಂದರೆ ತುಂಬ ಕತ್ಲು ಕತ್ಲಿತ್ತು, ಹಾಗಾಗಿ 6 ಕಾಲಾಗಿದೆ. ಈಗ ವಾಕ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಫ್ರೆಂಡ್ ಕೂಡ ಇದ್ದಾರೆ ಇಬ್ಬರು. ನಾನು ಯಾವಾಗಲೂ ಅವ್ರ ಜೊತೆನೇ ಹೋಗೋದು. ನಾವು 3 ಜನ ಸೇರಿಕೊಂಡು ಯಾವಾಗಲೂ ವಾಕ್ ಮಾಡ್ತಾ ಇರ್ತೀವಿ ಡೈಲಿ ಮಾರ್ನಿಂಗು. ನೋಡಿ ಈ ಕಡೆ ಎಷ್ಟು ಚೆನ್ನಾಗಿ ಹೂವೆಲ್ಲ ಅರಳಿದೆ ಅಂತ. ಮಾರ್ನಿಂಗ್ ಒಂಥರ ನೋಡಿದರೆ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಈ ಥರ ಎಲ್ಲ ಹೂ ನೋಡಿ, ಹಸಿರು ಗಿಡ ಎಲ್ಲ ನೋಡಿದರೆ. ನಾವು ಎಂಟರ್ ಆಗೋ ಮೇನ್ ಗೇಟ್ ಇದೆ ಈ ಕಡೆನೇ, ನಾವು ಎಂಟರ್ ಆಗೋದು. ಹಾಗೆ ಗೇಟ್ ಎಂಟರ್ ಆದ ತಕ್ಷಣ ಒಳಗಡೆ ಈ ಥರ ಇದೆ, ವಿಶಾಲವಾದ ಪ್ಲೇಸು. ಸಿಟೀಲಿ ಈ ಥರ ಪ್ಲೇಸ್ ಸಿಗೋದು ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗಲೂ ನಾವು ಅಕ್ಕಪಕ್ಕ ಬಿಲ್ಡಿಂಗು ಮತ್ತು ಟ್ರಾಫಿಕ್ ಬಿಟ್ಟರೆ ಹೆಚ್ಚಾಗಿ ಹಸಿರು ಗಿಡ ಆಗಲಿ ವಿಶಾಲವಾದ ಜಾಗ ಆಗಲಿ ನೋಡೋದು ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಖುಷಿ ಅನಿಸುತ್ತೆ ನಮ್ಮ ಮನೆ ಹತ್ರನೇ ಈ ಥರ ವಾಕ್ ಮಾಡುವಂಥ ಪ್ಲೇಸ್ ಇದೆ ಅಂತ. ನೋಡಿ ಇಲ್ಲೊಂದು ಕೊಕ್ಕರೆ ಹೋಗ್ತಾ ಇದೆ. ಬೆಳಗ್ಗೆ ಮಂಜಿತ್ತಲ್ವ, ಹಾಗಾಗಿ ಅಷ್ಟೊಂದು ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸಂಜೆ ಹೊತ್ತು ಬಂದರೆ ಮಾತ್ರ ತುಂಬಾ ಇರುತ್ತೆ. ಮಕ್ಕಳನ್ನ ಕರ್ಕೊಂಡು ಬಂದರೆ ಅಂತೂ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ವಾಕ್ ಮಾಡಲಿಲ್ಲ ಅಂದರೂ ಜಸ್ಟ್ ಮಕ್ಕಳನ್ನ ಕರ್ಕೊಂಡು ಒಂದು ರೌಂಡ್ ಬಂದು ಹೋದರೆ ಮಕ್ಕಳಿಗೂ ಖುಷಿಯಾಗುತ್ತೆ, ನಮ್ಮ ಮೈಂಡು ಒಂಥರ ಫ್ರೆಶ್ ಅನಿಸುತ್ತೆ. ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವರು ಶಿಲ್ಪಾ. ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಬೆಳಗ್ಗೆ ವಾಕ್. ಇವರು ಕವಿತಾ, ನಮ್ಮ ಪಕ್ಕದ ಮನೆಯವರು. ಹಾಯ್. ನಮ್ಮ ಹುಬ್ಬಳ್ಳಿ ಹುಡುಗಿ ಶಿಲ್ಪಾ. ಹುಬ್ಬಳ್ಳಿ ಹುಡುಗಿ ಶಿಲ್ಪಾ. ವಾಕ್ ಬಂದಿರ್ತೇವೆ ಡೈಲಿ. ಭಾಳ ದಿವಸ ಆಯ್ತು ಅನ್ಕೊಳ್ತಾ ಇದ್ದೆ ವಾಕ್ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಮಾಡೋದು ಅಂತ ಹೇಳಿ. ಯಾಕಂದ್ರೆ ನೋಡ್ರಿ ಈ ಕಡೆ ಎಷ್ಟು ಚಲೋ ಇದ್ದು ನೇಚರ್ ನೋಡಿ. ಡಕ್ಕ ಏನಿದು? ಕೊಕ್ಕರೆ. ಕೊಕ್ಕರೆ ಸ್ವಾನ್. ಹಾಂ ನೋಡಿ ಈ ಕಡೆ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಸ್ವಾನ್ ಇದೆ, ಕೊಕ್ಕರೆ ಎಷ್ಟೊಂದಿದೆ. ಟೂರಿಸ್ಟ್ ಪ್ಲೇಸ್ ತುಂಬ ಚೆನ್ನಾಗಿದೆ, ಬಂದು ಹೋಗ್ಬೋದು ನೀವು. ಒಂಥರ ಖುಷಿ ಅನ್ಸುತ್ತೆ ಬೆಳಗ್ಗೆ ವಾಕ್ ಬಂದರೆ, ಯಾಕಂದರೆ ನೋಡ್ತಾ ಇರ್ಬೋದು. ನೀವು ಬನ್ನಿ ನಮ್ಮ ಜೊತೆ ಹೋಗೋಣ. ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೂರ್ಯ ಬಂದಿಲ್ಲ ಇನ್ಮೇಲೆ ಒಮ್ಮೆ ಸಪೋರ್ಟ್ ಮಾಡಿ, ಇನ್ನೂ ಇದು ಆಗಲಿ. ಥ್ಯಾಂಕ್ ಯು ಥ್ಯಾಂಕ್ ಯು. ಇವರು ಹುಬ್ಳಿಯಿಂದ ಬಂದು ಇಲ್ಲಿ ಮೈಸೂರಿಗೆ ಸೆಟ್ಲ್ ಆಗಿದ್ದಾರೆ. ನಾವು ಇಲ್ಲಿ ನನ್ನ ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ಮೈಸೂರು ಬಂದರೆ ಭೇಟಿಯಾಗಿ ನಮ್ಮನ್ನ. ತುಂಬ ಆ್ಯಕ್ಟಿವ್ ಇದ್ದಾರೆ ಇವರು. ಹುಬ್ಳಿಯವರಾದರೂ ಮಂಗಳೂರವ್ರು ಮದುವೆ ಮಾಡ್ಕೊಂಡಾರ ಅಲ್ರಿ. ಉಡುಪಿ ಉಡುಪಿ ಈ ಕಡೆ ಬಂದು ಸೆಟ್ಲ್ ಆಗಿದ್ದಾರೆ. ಸ್ವಲ್ಪ ನಮ್ಮ ಕಡೆಯವರಾಗಿದ್ದರಿಂದ ಅಟ್ಯಾಚ್ಮೆಂಟ್ ಜಾಸ್ತಿ, ಸ್ವಲ್ಪ ಹೊಟ್ಟೆಗಿಂದ ಬಾಯಾಗಿಂದೆಲ್ಲ ಹೇಳ್ಕೊಳಕ್ಕೆ. ಇವರು ಏನಾದರೂ ಮಾಡಿದ್ರೆ ನಾನು ಕೊಟ್ಟಿರ್ತಾರೆ ರೊಟ್ಟಿ, ಜೋಳದ ರೊಟ್ಟಿ ಮಾಡಿದರೆ ನಾನು ಇವ್ರಿಗೆ ಕೊಟ್ಟಿರ್ತೇನೆ. ಏನೋ ಒಂಥರ ನಮಗೂ ಯಾವಾಗಾದರೂ ಹೇಳ್ಕೋಬೇಕು ಏನೋ ಒಂಥರ ಅನಿಸಿದ್ರೆ ಬೆಸ್ಟ್ ಫ್ರೆಂಡ್ಸ್ ಕವಿತಾ ಮತ್ತು ಶಿಲ್ಪಾ. ಕವಿತಾ ಇಲ್ಲಿದ್ದಾರೆ, ಫುಲ್ ಸೀರಿಯಸ್ ಆಗಿ ವಾಕ್ ಮಾಡತ್ತಾರ, ಫುಲ್ ಸೀರಿಯಸ್. ನೋಡಿ ಮಾರ್ಚ್ ಪಾರ್ಟ್ ಹೆಂಗೆ ಮಾಡ್ತಾ ಇದ್ದಾರೆ ಅಂತ. ಎನ್ ಸಿ ಸಿ ಕ್ಯಾಂಡಿಡೇಟ್ ಅಲ್ವಾ. ಹಾಂ ಇವರು ಬೆಸ್ಟ್ ಫ್ರೆಂಡ್ ಪಕ್ಕದಲ್ಲೇ ಇದ್ದಾರೆ. ಪಕ್ಕದ ಮನೆಯವರು. ಪಕ್ಕದ ಮನೆಯೂ ಆಯಿತು, ಆಮೇಲೆ ನನ್ನ ಬೆಸ್ಟ್ ಫ್ರೆಂಡು ಬೋರ್ ಆದಾಗ ಅಲ್ಲೂ ಹೋಗಿ ಕುತ್ಕೊಂಡಿರ್ತೀನಿ ನಾನು. ಎಲ್ಲರೂ ಸೇರಿ ಮಾರ್ನಿಂಗ್ ವಾಕ್ ಮಾಡ್ತಾ ಇರ್ತೀವಿ. ಏನೋ ಒಂಥರ ಅಂದರೆ ಮನೇಲೇ ಅಡುಗೆ ಅದು ಇದು ಮಾಡಿ ಬೋರ್ ಆಗ್ತಾ ಇರುತ್ತೆ, ಒಂಚೂರು ವಾಕು ಆಗುತ್ತೆ, ಜೊತೆಗೆ ಅದು ಇದು ಮಾತಾಡ್ಕೊಂಡು ಹೋಗಿರ್ತೀವಿ. ಫ್ರೆಂಡ್ ಸಿಕ್ಕಿದಂಗೆ ಆಯಿತು, ಎಲ್ಲ ಆಯಿತು ನೋಡಿ. ನಿಮಗೆ ಬೋರ್ಡ್ಸ್ ಎಲ್ಲ ಹರಡ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಚೆನ್ನಾಗಿದೆ ನೇಚರ್. ಬಂದು ಹೋದರೆ ಒಂಥರ ಫ್ರೆಶ್ ಅನಿಸುತ್ತೆ. ಇದು ಸ್ಕ್ಯಾಂಡ್ರೇ ರೋಡಲ್ಲಿ ಇರೋದು ಹೆಬ್ಬಾಳ. ಮೋಸ್ಟ್ಲಿ ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲರೂ ಬಂದು ಹೋಗ್ತಾ ಇರ್ತಾರೆ ಅನ್ಕೊಳ್ತೀನಿ. ಲೇಕ್ ನೇಮೆ ಹೆಬ್ಬಾಳ್ ಕೆರೆ. ಹಾಂ ಹೆಬ್ಬಾಳ್ ಕೆರೆ. ಹೆಬ್ಬಾಳ್ ಲೇಕ್. ಹೆಬ್ಬಾಳ್ ಲೇಕ್ ಅಂದರೆ ಎಲ್ರಿಗೂ ಗೊತ್ತಾಗೇ ಆಗುತ್ತೆ ಇದು.
ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ತನೇ ಇದ್ದಾರೆ. ಹಾ ಡೆವಲಪ್ ಆಗ್ತಾನೆ ಇದೆ. ನಾವು 2 ವರ್ಷದಿಂದ ಮಾಡ್ತಿದ್ದಾರೆ, ಇನ್ನೊಂದು ವರ್ಷ 3 ವರ್ಷ ಆಯ್ತು ಅನ್ಸುತ್ತಲ್ವಾ. ನೋಡಿ ಬರ್ಡ್ಸ್. ನಾವು ಈ ಮನೆಗೆ ಬಂದಾಗಿಂದ 3 ವರ್ಷದಿಂದ ಇನ್ನೊಂದು ವರ್ಷ ಬೇಕಾಗುತ್ತೆ. ಅವಾಗಿಂದ ಡೆವಲಪ್ ಆಗ್ತಾನೆ ಇದೆ, ತುಂಬ ಇಂಪ್ರೂವ್ ಆಗಿದೆ. ತುಂಬ ಚೆನ್ನಾಗೆಲ್ಲ ರೋಡ್ ಎಲ್ಲ ಮಾಡಿದ್ದಾರೆ, ಓಡಾಡೋಕ್ಕೆ, ಕುತ್ಕೊಳ್ಳೋಕ್ಕೆ ಬೆಂಚಸ್ ಆಗಲಿ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಮಾಡೋಣ ವಿಡಿಯೋ ಅಂತ. ಡೈಲಿ 3 ಜನ ಬಂದು ಹೋಗ್ತಾ ಇರ್ತೀವಿ. ನಮ್ಮ ಶಿಲ್ಪ ಅವರು ಸೀರಿಯಸ್ ಆಗಿ ವಾಕ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ನೋಡಿ ಗೇಟ್ ಎಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಆ ಕಡೆ ಕೆಲಸ ನಡೆದಿದೆ, ಇನ್ನೂ ಮುಗ್ದಿಲ್ಲ ಕೆಲಸ ಎಲ್ಲ. ಹಾವುಗಳಿದೆ ಗೊತ್ತಾ, ನೋಡಿ ಫ್ರೆಂಡ್ಸ್, ನಿಮಗೆ ಎಷ್ಟೊಂದು ಬರ್ಡ್ಸ್ ಎಲ್ಲ ಕಾಣಿಸ್ತಾ ಇರ್ಬೋದು. ಸಂಜೆ ಹೊತ್ತಂತೂ ಇನ್ನೂ ಜಾಸ್ತಿನೇ ಇರುತ್ತೆ, ಯಾಕಂದರೆ ವಾಕ್ ಜೊತೆಗೆ ನಾವು ಈ ಬರ್ಡ್ಸ್ನ ಎಲ್ಲ ನೋಡಿಕೊಂಡು ವಾಕ್ ಮಾಡಿದಾಗ ಇನ್ನೂ ಖುಷಿ ಅನಿಸುತ್ತೆ. ಇದನ್ನು ಟೂರಿಸ್ಟ್ ಪ್ಲೇಸ್ ಮಾಡ್ತಾ ಇದ್ದಾರೆ, ಜೊತೆಗೆ ಇಲ್ಲಿ ಬೋಟಿಂಗ್ ಕೂಡ ಸದ್ಯದಲ್ಲೇ ಶುರು ಆಗ್ತಾ ಇದೆ. ಈ ಕೆರೆನ ಒಂದು ರೌಂಡ್ ಹೊಡೆದ್ರೆ ಸಾಕು, ಯಾವುದೇ ಎಕ್ಸಸೈಸ್ ಬೇಕಾಗಿಲ್ಲ, ಯಾಕಂದರೆ ತುಂಬಾ ದೊಡ್ಡದಾಗಿದೆ, 2.5 ಕಿಲೋಮೀಟ್ರು. ನಾನು ಈ ಮನೆಗೆ ಬಂದಮೇಲೆ ಒಂದು 3.5-4 ವರ್ಷದ ಹಿಂದೆ ನಾನು ವಾಕ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಮನೆ ಕ್ಲೀನಿಂಗು ಬರೀ ಅದರಲ್ಲಿ ಹೋಗ್ಬಿಡ್ತಾ ಇತ್ತು ನನ್ನ ಟೈಮೆಲ್ಲ. ಆವಾಗ ತುಂಬಾ ವೇಟ್ ಜಾಸ್ತಿ ಆಗಿತ್ತು, ಹೆಚ್ಚು ಕಮ್ಮಿ 10 ಕೆಜಿಯಷ್ಟು ನಾನು ಜಾಸ್ತಿ ಆಗಿದ್ದೆ. ಆವಾಗಿಂದ ನಾನು ವಾಕ್ ಶುರು ಮಾಡಿದೆ, ಪರವಾಗಿಲ್ಲ, ಈಗ ಕಂಟ್ರೋಲ್ ಬಂದಿದೆ. ಈಗ ತಾನೇ ಸೂರ್ಯ ಉದಯಿಸ್ತಾ ಇದ್ದಾನೆ, ನೋಡೋಕ್ಕೆ 2 ಕನ್ಸಾಲ್ದು ಅಂತ ಹೇಳ್ಬೋದು. ತುಂಬಾ ಖುಷಿ ಅನಿಸುತ್ತೆ ನೋಡೋಕ್ಕೆ. ನೋಡಿ ಕೆರೆ ಎಷ್ಟು ವಿಶಾಲವಾಗಿದೆ ಅಂತ, ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ, ತುಂಬ ಮೇಂಟೆನೆನ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ವಾಕ್ ಮಾಡೋಕ್ಕೆ ಅಂತ. ಹಾಗೆ ನಾವು ಬರೋ ಟೈಮ್ಗೇ ತುಂಬ ಜನ ವಾಪಸ್ ಹೋಗ್ತಾನೂ ಇದ್ದರು, ತುಂಬ ಬೇಗನೂ ಬರ್ತಾರೆ. ನಾವು ಮಾತ್ರ ಒಂದು ಸ್ವಲ್ಪ ಬೆಳಕಾದ ಮೇಲೇ ಬರ್ತೀವಿ ಯಾವಾಗಲೂ. 6:30 ಆಗಿರುತ್ತೆ ಈ ಕಡೆ ಬರೋಕ್ಕೆ. ಹಾಗೆ ಈ ಕಡೆ ಒಂದು ಮೇನ್ ಗೇಟ್ ಇದೆ, ಇದು ಇನ್ಫೋಸಿಸ್ ಗೇಟು. ಈ ಕಡೆ ಎಲ್ಲ ಇನ್ಫೋಸಿಸ್ನವ್ರು ಬರ್ತಾರೆ. ಹಾಗೆ ಕೆರೆ ಅಪೋಸಿಟ್ ಸೈಡು ತೆಂಗಿನ ತೋಟ ಇದೆ, ಈ ಕಡೆ ಎಲ್ಲ ಲೆಫ್ಟ್ ಸೈಡು. ಬರ್ಡ್ಸ್ ಸಂಜೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸ್ಟಾಪ್ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಸೊ ಫ್ರೆಂಡ್ಸ್ ನೋಡಿ, ಮಾರ್ನಿಂಗ್ ವಾಕ್ ಮುಗೀತು, 1 ರೌಂಡ್ ಆಯಿತು. ನಮ್ಮ ಕವಿತಾ ಅವರು 2ನೇ ರೌಂಡ್ ಹೊಡಿತಾ ಇದ್ದಾರೆ, ಇನ್ನೂ ಸ್ಲಿಮ್ ಆಗ್ಬೇಕು ಅಂದ್ಕೊಳ್ತಿದ್ದಾರೆ ಅನ್ಸುತ್ತೆ. 2.5 ಕಿಲೋಮೀಟರ್ ಟೋಟಲ್ ನನಗೆ ಸಾಕು, ನನಗೆ 1 ರೌಂಡು, ಇವ್ರಿಗೆ 1 ರೌಂಡು. ಅದೇ ದೊಡ್ಡ ಎಕ್ಸಸೈಸ್, ಉಪವಾಸಿ ಮಾಡು. ಹಾಗಾಗಿ ಇವತ್ತು 1 ರೌಂಡು, ನಾಳೆಯಿಂದ 2 ರೌಂಡು, ನೆಕ್ಸ್ಟ್ 2 ರೌಂಡ್ ಶುರು ಮಾಡೋದು. ಅದೇ ಡೈಲಿ ನಾನಂತೂ ನಾನು 1 ರೌಂಡೇ ಹೊಡೆದಿರ್ತೀನಿ, ಯಾಕಂದ್ರೆ ಮನೆ ಕೆಲಸ ಸ್ವಲ್ಪ 2 ರೌಂಡ್ ಅಂದಮೇಲೆ ಮನೆಗೆ ಹೋಗಿ ಟೈರ್ಡ್ ಅನ್ಸೋಕೆ ಶುರು ಆಗುತ್ತೆ. ನನಗೆ 1 ಸಾಕು. ಕವಿತಾ ಅವರು ಸ್ಟ್ರಾಂಗ್ ಇದ್ದಾರೆ, 2 ರೌಂಡ್ ಹೊಡಿತಾರೆ. ಮತ್ತೆ ನಿಮ್ದೇನು ತಿಂದು ಕವಿತಾ? ನಮ್ಮನೆಗೆ ನಿಮ್ದು ನಂದು ಇವತ್ತೇನಿಲ್ಲ. ಶಿಲ್ಪ ಲಕ್ಕಿ ಹೆಂಗಂದ್ರೆ ಇವರು ಹಸ್ಬೆಂಡು ಹೋಟೆಲೇ ಇರೋದು ಇವ್ರದ್ದು, ಅಡುಗೆ ಕೆಲಸನೇ ಇಲ್ಲಪ್ಪ. ನಾನು ಅಂದ್ಕೊಳ್ತಾ ಇರ್ತೀನಿ ನಮ್ಮದೇ ಬ್ಯಾಡ್ ಲಕ್ ಅಂತ ಹೇಳಿ, ಡೈಲಿ ಎದ್ರ ಬಿದ್ರೆ ಏನು ಮಾಡೋದು ಅಂತ ಯೋಚನೆ ಮಾಡೋದೇ ಆಗ್ಬಿಡುತ್ತೆ. ಹಾ ಡೈಲಿ ಲಕ್ಕಿ ತಿಂಡಿ ಏನು ಟೆನ್ಷನ್ ಇಲ್ಲ. ಒಂಚೂರು ಮುಂದೆ ಹೋಗೋಣ, ಬನ್ನಿ ಹಂಗೆ ವಾಪಸ್ ಬಂದ್ಬಿಡು. ನಮ್ದು ಡೈಲಿ ಎದ್ ಬಿದ್ರೆ ಏನು ಮಾಡೋದು, ನಾಳೆ ಏನು ಮಾಡೋದು, ಅದೊಂದು ಟೆನ್ಷನ್ಗೆ ಒಂದು ಸ್ವಲ್ಪ ತಲೆ ಗರಂ ಆಗ್ತಾ ಇರುತ್ತೆ.
ಇವ್ರು ಅದೊಂದಿಲ್ಲ, ಯಾಕಂದ್ರೆ ಮೇನ್ ಅದೇ ಇದು ಟೆನ್ಷನ್ ಎಲ್ರಿಗೂ. ಇವರು ಫುಲ್ ಫ್ರೀ ಆ ವಿಷಯದಲ್ಲಿ. ಅದನ್ನೊಂದು ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ ಅವ್ರಿಗೆ. ಸೊ ಜಸ್ಟ್ ಎಲ್ಲ ನಮ್ದು ಒಂದೊಂದು ರೌಂಡ್ ಆಯಿತು. ಕವಿತಾ ಅವ್ರು ಕಂಟಿನ್ಯೂ ಮಾಡ್ತಾರೆ. ಓಕೆ ಬಾಯ್ ಬಾಯ್. ಯಾರಿಗೂ ಬೋರ್ ಆಗಿಲ್ಲ ಅನ್ಕೊಳ್ತೀನಿ. ಹ್ಯಾಪಿ ಶಿವರಾತ್ರಿ ಒನ್ಸ್ ಅಗೇನ್. ಹಾಂ, ಹ್ಯಾಪಿ ಶಿವರಾತ್ರಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಹುಬ್ಳಿ ಹುಡುಗಿಯವರು ಬಾಯ್ ಮಾಡ್ತಾ ಇದ್ದಾರೆ. ಬಾಯ್ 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 ಬಾಯ್. ಮತ್ತೆ ಸಿಗೋಣ.